ನನಗೆ ಅನಿಸ್ತದೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಗೆಲ್ಲುವಂಥ ಸೇಫ್ ಪ್ಲೇಸು ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಅವರೆಲ್ಲನ ಬೇರೆ ರಾಜ್ಯ ಹುಡ್ಕೊಂಡ್ರೆ ಒಳ್ಳೆಯದು. ಈ ರಾಜ್ಯದಲ್ಲಂತೂ ಎಲ್ಲೂ ಸೇಫ್ ಇಲ್ಲ. ಅವರ ಹುಟ್ಟಿ ಬೆಳೆದ ಊರು ಅವ್ರನ್ನ ಅಲ್ಲಿಂದ ತಿರಸ್ಕಾರ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಈಗ ಬಾದಾಮಿಗೆ ಹೋದರು, ಅಲ್ಲಿ ಬಾದಾಮಿ ಏನೋ ಸರಿಯಾನ ಅಂತ ಹೋದರು, ಅಲ್ಲಿ ಬಾದಾಮಿ ಸಿಕ್ಕಿಲ್ಲ. ಅಲ್ಲಿ ಆ ಬಾದಾಮಿನೂ ತಿರಸ್ಕಾರ ಮಾಡ್ತಾ ಇದ್ದಾರೆ. ಕೋಲಾರಕ್ಕೆ ಹೋದರು, ಕೋಲಾರದಲ್ಲಿ ಮುನಿಯಪ್ಪನವರ ಜಗಳ ತೀವ್ರ ಆಯಿತು, ಕೋಲಾರದಿಂದ ಮನಸ್ಸು ಮಾಡಿದ್ರು. ಈಗ ಚಾಮರಾಜಪೇಟೆ ಹೇಳಿದರು, ಪಾಪ ಜಮೀರು ದಿನನಿತ್ಯ ಸಿದ್ದರಾಮಣ್ಣ ಅಂತ ಕುಣಿತಾ ಇದ್ರು, ಅವರು ಯಾಕೋ ಸೈಲೆಂಟ್ ಔಟ್ ಅವ್ರೆ, ಜಮೀರು ಸೈಲೆಂಟ್ ಔಟ್ ಅವ್ರೆ. ವಾಪಸ್ ಮರಳಿ ಮನೆಗೆ ಅನ್ನೋ ಥರ ಮತ್ತೆ ಅವರು ಮೈಸೂರಿನ ಕಡೆಗೆ ಪ್ರಯಾಣ ಮಾಡ್ತಾ ಇದ್ದಾರೆ ಅಂತ ಅನಿಸ್ತೈತೆ. ಅಲ್ಲೂ ಕೂಡ ಸೇಫ್ ಇಲ್ಲ, ಯಾಕೆಂದರೆ ಸಿದ್ದರಾಮಯ್ಯನವರು ಅಭಿವೃದ್ಧಿ ಕಾರ್ಯಗಳನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ, ಅಭಿವೃದ್ಧಿ ಕಾರ್ಯ ಮಾಡೋದ್ರಲ್ಲಿ ನೆಗ್ಲೆಕ್ಟ್ ಮಾಡಿದ್ದಾರೆ. ಅದಕ್ಕೆ ಎಲ್ಲೂ ಕೂಡ ಅವ್ರಿಗೆ ಜಾಗ ಸಿಗ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಭಯ ಏನು ಅಂತ ಹೇಳಿದ್ರೆ, ಅವ್ರಿಗೆ BJP ಭಯ ಅಲ್ಲ, ಜನತಾದಳದ ಭಯ ಅಲ್ಲ, ಸ್ವಪಕ್ಷೀಯರ ಬಲ. ಯಾಕೆಂದರೆ ಹಿಂದೆ ಇವರು ಪರಮೇಶ್ವರ್ ಕತೆ, ಆಮೇಲೆ ಮುನಿಯಪ್ಪ ಕೋಲಾರದ ಮುನಿಯಪ್ಪನ ಕತೆ, ಅವರೆಲ್ಲ ಸೋಲಿಸಿದ್ದು ಸಿದ್ದರಾಮಯ್ಯನವರೇ ಅಂತ ಅವರೆಲ್ಲ ಮಾತಾಡ್ತಾ ಇದ್ದಾರೆ. ಸೊ ಕಾಂಗ್ರೆಸ್ಸಲ್ಲಿರೋವಂಥ ಒಳಗೆ ಜಗಳ, ಮತ್ತು DK ಶಿವಕುಮಾರ್ ಅವರು ಬೇರೆ ಈಗ ಅಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಸಿದ್ದರಾಮಯ್ಯನವ್ರಿಗೂ ದಿನಾ ಜಟಾಪಟಿ ಒಂದಲ್ಲ ಒಂದು. ಸಿದ್ದರಾಮಯ್ಯನವರು ಎಲ್ಲ ಕಡೆ ಅಭ್ಯರ್ಥಿಗಳನ್ನು MLA ಚುನಾವಣೆಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ಕೊಂಬರ್ತಾವ್ರೆ. ಈ ಕಡೆ DK ಶಿವಕುಮಾರ್ ಅವರು ತಪ್ಪು ತಪ್ಪು, ಅದು ಸರಿ ಇಲ್ಲ, ಅವ್ರಿಗೆ ಅಧಿಕಾರ ಇಲ್ಲ ಅಧಿಕಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಒಳಜಗಳದ ಮಧ್ಯೆ ಈಗ ಮುಖ್ಯಮಂತ್ರಿ ಇನ್ನೂ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಅವ್ರು ಮುಖ್ಯಮಂತ್ರಿ ಆಗಲ್ಲ, ಆದರೂ ಕನಸಿದೆ ಅವ್ರಿಗೆ ಮುಖ್ಯಮಂತ್ರಿ ಆಗಬೇಕು ಅಂತ. ಹಿಂದೆ ಪರಮೇಶ್ವರ್ ನಾವೇ ಆಗೋಗ್ತೀರಿ ಅಂತೇಳಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ಆ ಸಂದರ್ಭದಲ್ಲಿ ಅವ್ರನ್ನೇ ಸೋಲಿಸ್ಬಿಟ್ರು. ಯಾರು ಮುಖ್ಯಮಂತ್ರಿ ಅಂತ ಕಾಂಗ್ರೆಸ್ಸಲ್ಲಿ ಏನಾದರೂ ಬಾವುಟ ಕಟ್ಕೊಂಡು ಹೊರಟ್ರೆ ಅವ್ರನ್ನ ಸೋಲಿಸೋ ಅಂತ ಕೆಡ್ಡ ತೋಡೋಕ್ಕೆ ಕಾಂಗ್ರೆಸ್ಸಲ್ಲಿ ಹಲವಾರು ಮಂದಿ ಇದ್ದಾರೆ, ಎಲ್ಲ ಒಗ್ಗಟ್ಟಾಗ್ಬಿಡ್ತಾರೆ. ಅದರಿಂದ ಭಯ ಸಿದ್ದರಾಮಯ್ಯನವ್ರಿಗೆ, ಆ ಭಯ ಬೇರೆ ಭಯ ಇಲ್ಲ ಅವ್ರಿಗೆ. ಈ ಕೆಡ್ಡಾದ ಭಯ, ಸ್ವಪಾರ್ಟಿಯ ಕೆಡ್ಡಾದ ಭಯದಿಂದ ಅವರು ದಾರಿ ಕಾಣದಯ್ಯ, ಯಾವುದಯ್ಯ ದಾರಿ, ಎಲ್ಲಿರುವುದು ನನ್ನ ಕಾನ್ಸ್ಟಿಟ್ಯುಯನ್ಸಿ ಅಂತೇಳಿ ಓಡಾಡ್ತಾ ಇದ್ದಾರೆ. ಅದರಿಂದ ಬಾದಾಮಿಗೆ ಹೋಗಿದ್ದವ್ರು ಏನದು, ಇಲ್ಲಿ ಬಂದೆ ಸುಮ್ಮನೆ, ಅಲ್ಲಿದೆ ನಮ್ಮ ಮನೆ ಅಂತ ಈಗ ಬಾದಾಮಿ ಕತೆ ಹಂಗಾಗಿದೆ. ಅದರಿಂದ ಅವ್ರಿಗೆ ಸ್ವಪಕ್ಷೀಯರ ಭಯದಿಂದ ಈ ಥರ ಅವರು ಒದ್ದಾಡ್ತಾ ಇದ್ದಾರೆ. ಒಬ್ಬ ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಕನಸಿರುವಂಥ ನಾಯಕನಿಗೆ ಕಾಂಗ್ರೆಸ್ಸಲ್ಲಿ ಈ ದುಸ್ಥಿತಿ ಬರಬಾರ್ದಾಯಿತು, ನಮಗೆ ಭಾಳ ಕಳಕಳಿ ಇದೆ, ಈ ದುಸ್ಥಿತಿ ಇವ್ರಿಗೆ ಬರಬಾರ್ದಾಯಿತು ಅಂತ ಕಳಕಳಿ ಇದೆ. ನೋಡ್ತಾ ಇರಿ ಸಮಾಜಕ್ಕಾಗಿ ಕನ್ನಡ ಒನ್ ನ್ಯೂಸ್.